ಹೈಕೋರ್ಟ್ ಲೀಗಲ್ ಜಜ್ಮೆಂಟ್ ಸ್ಟಾರ್ಟ್. ಮೊಕದ್ದಮೆಯ ವಾಸ್ತವಿಕ ಸಂಗತಿಗಳೆಂದರೆ ಕಮ ಮೇಸರ್ಸ್ ಗೋರ್ಟಿಯಸ್ ಲ್ಯಾಂಡ್ ಡೆವಲಪರ್ಸ್ LLP ಸಲ್ಲಿಸಿದ ದಿನಾಂಕ 2/1/2016 ಅರ್ಜಿಯ ಆಧಾರದ ಮೇಲೆ ಕಮ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಗ್ರಾಮ ಪಂಚಾಯಿತಿಯು 8/1/2016 ಮತ್ತು 11/3/2016 ತನ್ನ ಸಭೆಯಲ್ಲಿ ಕಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಪತ್ರ ಬರೆದು ಅನುಮತಿ ಕೋರಲು ಹಾಗೂ ಆ ನಂತರ ಕಮ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ನಿರ್ಧರಿಸಿತ್ತು ಎಂದು ಆಪಾದಿಸಿ 2ನೇ ಎದುರುದಾರನು 1ನೇ ಎದುರುದಾರ ಹೈಪನ್ ಪೊಲೀಸರ ಮುಂದೆ ದೂರನ್ನು ದಾಖಲಿಸಿದ್ದನು ಫುಲ್ ಸ್ಟಾಪ್. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಕಮ 1993 ಮತ್ತು ಕರ್ನಾಟಕ ಪಂಚಾಯತ್ ರಾಜ್ (ಬ್ರಾಕೆಟ್) ಗ್ರಾಮ ಪಂಚಾಯತ್ನಿಂದ ಚರ ಮತ್ತು ಸ್ಥಿರ ಸ್ವತ್ತುಗಳ ಸ್ವಾಧೀನ ಬ್ರಾಕೆಟ್ ಕ್ಲೋಸ್ ನಿಯಮಗಳು ಕಮ 1996 ಅಡಿಯಲ್ಲಿ ತಾಲೂಕು ಪಂಚಾಯಿತಿಯಿಂದ ಅನುಮತಿಯನ್ನು ಪಡೆಯಬೇಕಾಗಿದೆ ಎಂದು ಸಹ ಆಪಾದಿಸಲಾಗಿದೆ ಫುಲ್ ಸ್ಟಾಪ್. ದೇವನಹಳ್ಳಿಯ ತಾಲೂಕು ಪಂಚಾಯಿತಿಯ ಮುಂದೆ ಅಂತ ಯಾವುದೇ ಪ್ರಸ್ತಾವನೆ ಇಟ್ಟಿರಲಿಲ್ಲ ಎಂದು ತಿಳಿಸಿ ಕಾರ್ಯನಿರ್ವಾಹಕ ಅಧಿಕಾರಿಯು ಹಿಂಬರಹ ಪತ್ರವನ್ನು ನೀಡಿದ್ದಾರೆ ಎಂದು ಸಹ
ದೂರಿನಲ್ಲಿ ಆಪಾದಿಸಲಾಗಿದೆ. ಫುಲ್ ಸ್ಟಾಪ್. ಒಂದನೇ ಆರೋಪಿಯು ತನ್ನ ಹುದ್ದೆಯನ್ನು ದುರುಪಯೋಗಪಡಿಸಿಕೊಂಡು ದೇವನಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿರುವ ಬೊಮ್ಮನವರ ಗ್ರಾಮ ಮತ್ತು ಭದ್ರರಾಮನಹಳ್ಳಿ ಗ್ರಾಮದಲ್ಲಿರುವ ಸರ್ವೇ ಸಂಖ್ಯೆ 64 ಮತ್ತು ಸರ್ವೇ ಸಂಖ್ಯೆ 12 ರಚಿಸಲಾದ ಸಿಎ ನಿವೇಶನಗಳ ಸಂಖ್ಯೆ 1 ಮತ್ತು 2 ಹಂಚಿಕೆ ಮಾಡಲು ತೀರ್ಮಾನ ಕೈಗೊಂಡಿದ್ದಾನೆಂದು ಸಹ ಇನ್ನಷ್ಟು ಆಪಾದಿಸಲಾಗಿದ್ದು ಅದರಂತೆ ರಾಜ್ಯ ಸರ್ಕಾರವು ದಿನಾಂಕ 21/4/2017 ತನ್ನ ಆದೇಶದ ಪ್ರಕಾರ ಮೇಲ್ಕಂಡ ಅಪರಾಧಗಳಿಗಾಗಿ FIR ದಾಖಲಿಸಲು ಎದುರುದಾರ ಪೊಲೀಸ್ಗೆ ನಿರ್ದೇಶಿಸಿತು. ಫುಲ್ ಸ್ಟಾಪ್.